ಇಂದು ವಿಶ್ವ ಅಲ್ಜಿಮಾರ್ ದಿನ. ಈ ಹಿನ್ನೆಲೆಯಲ್ಲಿ ಒತ್ತಡದ ಈ ದಿನಗಳಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಈ ಅಲ್ಜಿಮಾರ್ ಬಗ್ಗೆ ಜಾಗೃತಿ ಮೂಡಿಸಲು ಮಂಗಳೂರು ನಗರದಲ್ಲಿಂದು ಮೂರನೇ ಹಂತದ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ನಗರದ ವಿವಿಧ ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಆಯೋಜಿಸಿದ್ದ ಓಟದ ಸ್ಪರ್ಧೆಯಲ್ಲಿ ಸಾವಿರಾರು ಜನರು ಭಾಗವಹಿಸಿದ್ರು. ನಗರದ ಫೋರಂ ಫಿಜಾ ಮಾಲ್ ಎದುರು ನಡೆದ ಸಮಾರಂಭದಲ್ಲಿ ಫಯಾಜ್ ಎಂಎಚ್ ಅವರು ಫ್ಲಾಗ್ ಆಫ್ ಮಾಡುವ ಮೂಲಕ ಮ್ಯಾರಥಾನ್ಗೆ ಚಾಲನೆ ನೀಡಿದರು. ಇನ್ನು 3 ಕಿಲೋಮೀಟರ್, 5 ಕಿಲೋಮೀಟರ್, 10 ಕಿಲೋಮೀಟರ್ ಎಂಬ ಮೂರು ವಿಭಾಗಗಳಲ್ಲಿ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಗೆದ್ದವರಿಗೆ 1.20 ಲಕ್ಷ ಮೌಲ್ಯದ ಬಹುಮಾನಗಳನ್ನು ಕೂಡ ಆಯೋಜಿಸಲಾಗಿತ್ತು. ಪರ್ಪಲ್ ರನ್ ಮೂರನೇ ಎಡಿಷನ್ ಮಾಡ್ತಾ ಇದ್ದೇವೆ. ಇವತ್ತು 2000 ಮಿಕ್ಕಿದ ಜನಸಂಖ್ಯೆಯಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ತುಂಬಾ ಹೆಮ್ಮೆ ಆಗ್ತಾ ಇದೆ. ನಾವು ರೂಟ್ ಅನ್ನು ಪ್ಲಾನ್ ಮಾಡಿದ್ದೇವೆ, ಆಲ್ರೆಡಿ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೇವೆ, ಹ್ಯಾಂಡ್ ಔಟ್ ಕೂಡ ಕೊಟ್ಟಿದ್ದೇವೆ. ಫೋರಂ ಫಿಜಾ ಮಾಲ್ ಇಂದ ಸ್ಟಾರ್ಟ್ ಆಗುತ್ತೆ ರನ್, 3K, 5K ಮತ್ತು 10K. 5K ಮತ್ತು 10K ಫೋರಂ ಮಾಲ್ ಇಂದ ಸ್ಟಾರ್ಟ್ ಆಗಿ ಕ್ಲಾಕ್ ಟವರ್ ಆಗಿ ಹಂಪನಕಟ್ಟೆ ಆಗಿ ಕೆಎಸ್ಆರ್ ರೋಡ್ ಆಗಿ ನವಬಾರ ಸರ್ಕಲ್ ಇಂದ ಪಿವಿಎಸ್ ಗೆ ಹೋಗಿ ಯು ಟರ್ನ್ ತಗೊಂಡು ವಾಪಸ್ ನವಬಾರ ಸರ್ಕಲ್ ಗೆ ಬಂದು ಕೆಎಸ್ಆರ್ ರೋಡ್ ಆಗಿ ಲೈಟ್ ಹೌಸ್ ಹಿಲ್ ರೋಡ್ ಕಡೆ ಹೋಗಿ ಸಿಂಡಿಕೇಟ್ ಬ್ಯಾಂಕ್ ಹತ್ರ ಯು ಟರ್ನ್ ತಗೊಂಡು ಮತ್ತೆ ಹಂಪನಕಟ್ಟೆ ರೋಡ್ ಅಲ್ಲಿ ಕ್ಲಾಕ್ ಟವರ್ ಆಗಿ ಆರ್ಟಿಒ ಆಗಿ ಫೋರಂ ಪಿಜಾ ಮಾಲ್ ಗೆ ಬಂದು ಫಿನಿಶ್ ಮಾಡ್ತಾರೆ. ಸೊ ಫಸ್ಟ್ 3 ವಿನ್ನರ್ಸ್ ಗೆ ನಾವು ಪ್ರೈಸ್ ಕೊಡ್ತಾ ಇದ್ದೇವೆ 5K ಮತ್ತು 10K ಕ್ಯಾಟಗರಿಯಲ್ಲಿ. ಸೊ ವಿರ್ ಆಲ್ ಎಕ್ಸೈಟೆಡ್.